ನಮಸ್ಕಾರ ವೀಕ್ಷಕರೇ. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಬಿಜೆಪಿಯ ಕಾರ್ಯಾಲಯದ ಎದುರುಗಡೆ ಕೂಡ ಯೋಗ ದಿನಾಚರಣೆ ಆಚರಿಸಲಾಗಿದೆ. ಇನ್ನು ನಮ್ಮ ಜೊತೆ ಕಾಂತಿ ಶೆಟ್ಟಿ, ಬಿಜೆಪಿ ವಕ್ತಾರರು ಇದ್ದಾರೆ, ಅವ್ರ ಜೊತೆ ಮಾತಾಡಿಸ್ತಾ ಹೋಗ್ತೀನಿ. ನಮಸ್ತೆ ಮ್ಯಾಮ್. ನಮಸ್ತೆ. ಯೋಗ ದಿನಾಚರಣೆಯ ಅತ್ಯಂತ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ಅಶ್ವವೇಗ ಚಾನೆಲ್ನ ವೀಕ್ಷಕರೆಲ್ಲರಿಗೂ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಓಕೆ, ಯಾವ ರೀತಿಯಾಗಿ ಸೆಲೆಬ್ರೇಷನ್ ಆಯಿತು ಇದ್ರ ಕುರಿತು ಹೇಳೋದಾದ್ರೆ, ಯೋಗ ದಿನದ ಕುರಿತು ಮಾತನಾಡೋದಾದ್ರೆ, ಯೋಗ ಅನ್ನೋದು ಇದು ವರ್ಷಕ್ಕೊಂದ್ಸರಿ ಅಲ್ಲ, ಪ್ರತಿನಿತ್ಯ ಮಾಡುವಂಥದ್ದು. ಇದು ಆಲ್ಮೋಸ್ಟ್ ನಾವು ಇಲ್ಲಿ ಕಾರ್ಯಾಲಯದಲ್ಲಿ ಪ್ರತಿ ವರ್ಷ ಯೋಗ ದಿನಾಚರಣೆ ಯಾವಾಗ ಅನೌನ್ಸ್ ಮಾಡಿದ್ರೆ ನಾನು ಪ್ರತಿ ವರ್ಷ ಬಂದು ಇಲ್ಲಿ ಯೋಗಕ್ಕೆ ಅಲ್ಲಿ ಪಾಲ್ಗೊಳ್ತಾ ಇದ್ದೆ. ಎಲ್ಲರೂ ಯೋಗವನ್ನು ಯಾವುದೇ ದುಃಖ ದುಮಾನಗಳಿರಲಿ ಅಥವಾ ಯಾವುದಾದ್ರೂ ಟೆನ್ಷನ್ಗಳಿರಲಿ ಎಲ್ಲವನ್ನು ದೂರವಾಗಿಸುವಂಥದ್ದು ಈ ಯೋಗ. ಅಟ್ ಲೀಸ್ಟ್ ನಮ್ಮದೇ ಒಂದು ದೇಹದ ಇದಕ್ಕೆ ಸರಿ ಮಾಡೋಕ್ಕೋಸ್ಕರ ಅಟ್ ಲೀಸ್ಟ್ ಒಂದು 10 ನಿಮಿಷನ 15 ನಿಮಿಷ ಆದರೂ ಅದಕ್ಕೋಸ್ಕರ ಸಮಯ ಕೊಟ್ಟರೆ ಎಲ್ರಿಗೂ ಇದು ಒಳ್ಳೆಯದು. ಅದರಲ್ಲಿ ಏಜ್ ಅಂತ ಬರಲ್ಲ, ಚಿಕ್ಕ ಮಕ್ಕಳಿಂದ ಎಲ್ಲರೂ ಕೂಡ ವಾಕ್ ಮಾಡ್ತಾರೆ. ಬಟ್ ಸ್ಟಿಲ್ ಯೋಗನ ಒಂದು 4-5 ಸ್ಟೆಪ್ ಆದರೂ ಮಾಡಿದರೆ ಬಹಳ ಒಳ್ಳೆಯದಾಗುತ್ತೆ, ಮನಸ್ಸಿಗೆ ಬಹಳ ಮುದ ನೀಡುತ್ತೆ. ಯುವಕರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ? ಯಾಕಂತಂದ್ರೆ ಯೋಗ ಯುವಕರು ಮಾಡೋದು ಕಮ್ಮಿ ಆಗ್ತಾ ಇದೆ, ಎಲ್ಲೊಂದು ಕಡೆ ಜಿಮ್ ಕಡೆ ಆಕರ್ಷಣೆ ಆಗ್ತಾ ಇದೆ, ಏನು ಉತ್ತಮ ಅಂತ? ಈಗ ನಾವು ನೋಡ್ತಾ ಇದ್ದೀವಿ ದಿನನಿತ್ಯ ಚಾನೆಲ್ಗಳಲ್ಲಿ ಏನೇನು ಬರುತ್ತೆ, ಈ ಥರ ಎಲ್ಲ ರ್ಯಾಶಿಂಗ್ ಮಾತಾಡೋದಿರಲಿ ಅಥವಾ ಉದ್ವೇಗದ ವಾತಾವರಣವನ್ನು ಇರಲಿ ಅಥವಾ ಯಾವುದೇ ಒಂದು ಕೋಪದಲ್ಲಿ ಸಿಡಿಮಿಡಿಗೊಳ್ಳೋದು ಎಲ್ಲವೂ ಕಮ್ಮಿ ಆಗೋಕ್ಕೆ ಯೋಗ ಅನ್ನೋದಿದೆಯಲ್ಲ, ಅದು ಖಂಡಿತ ಅದರಿಂದ ಒಳ್ಳೆಯದಾಗುತ್ತೆ. ಯೋಗ ಮಾಡಿದರೆ ಬಾಡಿ ಮಾತ್ರ ಸಣ್ಣಗಾಗೋದು ಒಳ್ಳೆಯದು ಚೆನ್ನಾಗಿರೋದಲ್ಲ, ಮಾನಸಿಕನೂ ಚೆನ್ನಾಗಿರುತ್ತೆ, ಖುಷಿಯಾಗೂ ಇರ್ಬೋದು. ಒಂದು ದಿನದ 24 ಗಂಟೆಯಲ್ಲಿ ಒಂದು 1/2 ಗಂಟೆ ನಮಗೋಸ್ಕರ ನಾವು ಇದನ್ನು ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ. ಓಕೆ, ತುಂಬ ಧನ್ಯವಾದಗಳು ಮ್ಯಾಮ್. ಆದರೆ ಒಂದು ಕೇಳೋದಿತ್ತು ಏನಂತಂದರೆ, ಹಲವಾರು ಜನ ಬಿಜೆಪಿಯಿಂದ ಆಚೆ ಹೋದರು ಮತ್ತೆ ಬಿಜೆಪಿಗೆ ವಾಪಸ್ಸಾದರು, ಈಗ ಈಶ್ವರಪ್ಪ ಅವರು ಸಹ ಮತ್ತೆ ಬಿಜೆಪಿಗೆ ಬರುವ ಮಾತಿದೆ, ಏನು ಹೇಳ್ತೀರಾ? ಮೇಡಮ್, ಇದು ಇವತ್ತು ಯೋಗ ದಿನ, ಯೋಗದ ಬಗ್ಗೆ ಏನೇ ಕೇಳಿದ್ರು ಹೇಳ್ತೀನಿ. ಪೊಲಿಟಿಕಲ್ ಡಿಬೇಟ್ ನಿಮ್ಮ ಚಾನಲ್ಗೆ ಬಂದಾಗ ನಾನು ಮಾಡ್ತೀನಿ.